ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಭಾಷೆಯ ಬಗ್ಗೆ ತುಂಬ ಚರ್ಚೆ ನಡೀತಾ ಇದೆ. ನನಗನ್ಸುತ್ತೆ ಕಾವ್ಯವೇ ಒಂದು ಭಾಷೆ. ನಾನು 3 ನಿಮಿಷದಲ್ಲಿ ಪುಟ್ಟ ಯುದ್ಧ ವಿರೋಧಿ ಶಾಂತಿಗೀತೆಗಳನ್ನು ಓದ್ತಾ ಇದ್ದೀನಿ. ಮೊದಲಿಗೆ ದೊರೆಗೆ ಜಯವಾಗಲಿ. ಅಯ್ಯೋ ಸೈರನ್ ಮೊಳಗಿದೆ, ಬೆಂಕಿ ಬಿದ್ದಿದೆ, ಹೊಗೆ ಧೂಳು ಎದ್ದಿದೆ. ಅದೆಷ್ಟೋ ದೂರದಿಂದ ನಡೆದು ಬಂದಿರುವೆ, ನಿಮಗೆ ನೀಡಲೆಂದು ಉಡುಗೊರೆ ತಂದಿರುವೆ. ಬೆಂದು ಮುದ್ದೆಯಾದ ನನ್ನಿ ಹಸುಗೂಸ ತಟ್ಟೆಯಲ್ಲಿಟ್ಟು ನೀಡುತ್ತಿರುವೆ. ಇಗೊಳ್ಳಿ, ಇದನ್ನೇ ಒಪ್ಪಿಸಿಕೊಳ್ಳಿ ಹೂಗುಚ್ಚದಂತೆ. 2ನೇ ಪದ್ಯ, ಬೀದಿಯಲ್ಲಿ ಚೆಲ್ಲಬಾರದು. ಎಷ್ಟೊಂದು ಹೂಗುಚ್ಚಗಳು, ಎಷ್ಟೊಂದು ಶವಪೆಟ್ಟಿಗೆಗಳು, ಎಷ್ಟೊಂದು ಜಯಕಾರಗಳು, ಎಷ್ಟೊಂದು ಕುಶಾಲು ತೋಪುಗಳು. ವೀರರೇಕೆ ಸಾಯಬೇಕು, ಧೀರರೇಕೆ ಸಾಯಬೇಕು. ಶಾಂತಿ ಕಾಲದಲ್ಲಿ ಸೇತುವೆ ಕಟ್ಟಿದವರು ಯುದ್ಧ ಕಾಲದಲ್ಲಿ ಉಡಾಯಿಸುವರು. ಹೌದು, ರಕ್ತ ದೇಹದಲ್ಲಿ ಹರಿಯಬೇಕು, ಬೀದಿಯಲ್ಲಿ ಚೆಲ್ಲಬಾರದು. ಹೌದು, ರಕ್ತ ದೇಹದಲ್ಲಿ ಹರಿಯಬೇಕು, ಬೀದಿಯಲ್ಲಿ ಚೆಲ್ಲಬಾರದು. ಹೊಸಬಾಳು ಅಲ್ಲ, ಯುದ್ಧವಾದರೆ ರಾಜನ ಕೂದಲೇನೂ ಕೊಂಕುವುದಿಲ್ಲ, ಪ್ರಜೆಗಳು ಲೆಕ್ಕಕ್ಕಿಲ್ಲ. ಮದ್ದು ಗುಂಡುಗಳಿಗೆ ತಹತಹ, ಸೈನಿಕರಿಗೆ ಕರ್ತವ್ಯ. ಅಧಿಕಾರಶಾಹಿಗೆ ಪ್ರತಿಷ್ಠೆಯ ಪ್ರಶ್ನೆ, ಉದ್ಯಮಿಗಳಿಗೆ ಹಬ್ಬ. ಈ ಭೂಮಿಗೆ ಯುದ್ಧ, ನೋವು, ಸಾವು ತುಂಬ ಹಳತು. ಬದುಕ ಬೆಳಗಿಸಲು ಹೊಸ ಅಸ್ತ್ರ ಶಸ್ತ್ರಗಳೇನಾದರೂ ಇವೆಯ ಹೇಳು. ಬದುಕ ಬೆಳಗಿಸಲು ಹೊಸ ಅಸ್ತ್ರ ಶಸ್ತ್ರಗಳೇನಾದರೂ ಇವೆಯ ಹೇಳು. ಇನ್ನೊಂದು ಚಿಕ್ಕ ಪದ್ಯ, ನುಡಿಯಲಿಲ್ಲ ನಾಲಿಗೆ. ಯುದ್ಧ ಹೇಗೆ ಆಯಿತು, ಯುದ್ಧ ಯಾಕೆ ಆಯಿತು, ಯುದ್ಧ ಏನು ನೀಡಿತು, ಯುದ್ಧ ಎಂದು ಮುಗಿಯಿತು ಗೊತ್ತಿಲ್ಲ ನನಗೆ. ಶವದ ಪೆಟ್ಟಿಗೆ ಬಂತು ಮನೆ ಬಾಗಿಲಿಗೆ, ಅಪ್ಪ ಇದ್ದನಂತೆ ಅದರೊಳಗೆ, ಏನೂ ನೆನಪಿಲ್ಲ ನನಗೆ. ನಾನು ತೆಪ್ಪಗೆ ಬೆಪ್ಪಗೆ ಬೆರಳು ಚೀಪುತ್ತಾ ನಿಂತಿದ್ದೆನಂತೆ. ಹಾಗಂತ ಅಜ್ಜಿ ಹೇಳಿದ್ದು ಯಾವುದೂ ನೆನಪಿಲ್ಲ ನನಗೆ. ಅಪ್ಪನನ್ನು ಕಸಿದುಕೊಂಡಿತು ಯುದ್ಧ, ಅಪ್ಪ ಹಾಗೆಂದು ಕರೆಯಲಿಲ್ಲ. ಅಪ್ಪನೆಂಬ ಶಬುದ ಮುಂದೆಂದೂ ನಾನು ನುಡಿಯಲಿಲ್ಲ ನನ್ನಿ ನಾಲಿಗೆ, ನುಡಿಯಲಿಲ್ಲ ನನ್ನಿ ನಾಲಿಗೆ. ಕೊನೆ ಪದ್ಯ, ಬಿಳಿಯ ಪಾರಿವಾಳ. ನಾನೊಂದು ಬಿಳಿಯ ಪಾರಿವಾಳ, ಗಾಯಗೊಂಡಿರುವೆ, ಗಡಿಯಾಚೆಯಿಂದ ಬಂದೆ. ನನ್ನ ಪರಿವಾರ ಯುದ್ಧ ಬಯಸುವುದಿಲ್ಲ, ಶಾಂತಿ ಸಂದೇಶ ಹೊತ್ತು ತಂದೆ. ಸಾವು ಬದುಕಿನ ನಡುವೆ ಜೀವ ತುಯ್ಯುತ್ತಿದೆ, ಕ್ಷಮೆ ಇರಲಿ ಸೆರೆ ಹಿಡಿದೆವು ತಿಳಿಯದೆ. ಮೊದಲು ಕಾಳು ನೀರಾಗಲಿ, ಗಾಯ ಇನಿತಾದರೂ ಮಾಯಲಿ. ಕಳುಹಿ ಕೊಡುವೆವು ಮುಂದೆ. ನಮಸ್ಕಾರ.